Good morning, friends. Welcome to Atmi Academy for Civil Services. Ivattu April 8th, 2020. So ivattu inna Hindu newspaper analysis. Today's Hindu newspaper analysis we are going to do. So again, I said in previous videos, held again, the newspaper reading is highly useful for your UPSC matte KPSC preparation. And newspaper basically gives you many information, but newspaper and direct information sigala. Newspaper will enable us to read the important issues. We have to use internet to collect some important issues. Yenen important ide anta nodok. So ivattu newspaper li yenen issues important ide, let us take a look at it. So if we take at the headlines column, which is there. Now here let us look at what are the important issues in the first page. Here government is thinking about extending the lockdown anta. Enike andre many states have requested the center to do so. Yake andre COVID issue or corona issue, the cases are increasing, especially after the Tablighi incident. So in this regard, the states have requested the center to think about extending the lockdown anta. So ee page alli ashtu odakenanta important illa, but there was one thing which was mentioned about. They had mentioned about something called as the Interpol anta, that is the International Criminal Police Organization, aitha idru bagge news alli kottidru Interpol anta. So let us look at what is this Interpol. Prelims alli en importance ide. One, it is an intergovernmental organization. Intergovernmental means when there is an organization, matte ee organizations ke members iradu governments, aitha the Indian government, the Chinese government, the American government, intanna naavu heladu intergovernmental organizations, an organization between governments. Similarly, what is a non-governmental organization? It is something which is the government alder, the NGOs, where NGOs are part of it. So this is an intergovernmental organization. It has 194 member countries. 194 member countries are. And every country do one do Interpol National Center Bureau anta irutte. Every country who is part of this organization, our do one do National Central Bureau of idante irutte. So this act as the central point of contact between the secretariat and the other national center bureau. So ee NCB, it is run by the national police officials, so matte government ministry or they are responsible with the policing, they will be running it. So nam Bharata thondre, or if you take India, which is the designated national central bureau andre, it is the CBI. Okay, Central Bureau of Intelligence is the designated national bureau of central bureau from India, CBI. So nenpidkoli nalle options korbodu adu intelligence bureau na illa ministry of home affairs anta, it is CBI. And if you read about CBI is not a statutory body, adu ondu executive body, but however CBI derives power from the Delhi Special Police Establishment Act anta. So idu basics of CBI, but inandisa when we have discussion on CBI itself, we'll go into depth there. But the headquarters of the Interpol or the International Criminal Police Organization, it is located in Lyon, France. Aitha idin nenpidkobeku where it is located. It is located in Lyon, France. So idu basic information which you have to remember from a prelims perspective. Idu first page of the newspaper iradu. Now let us come to the other issue which is there. The other important issue is that India recently had lifts the ban on export of hydrochloroquinine. In yesterday's newspaper, now odidvi hydroxychloroquinine. Yen idirudu importance anta. You can see this is one of an anti-malarial drug, which is now it is used to treating for corona. So you'll nodbodu nigo illi nan illi red al mark madidinalla in focus anta. Here they have given an important point which will help you for the prelims. Yen anta kodidare, it is an anti-malarial drug and it is an interferon blocker. Yen hangandre interferon blocker,
ಅಂದರೆ ಬೇಸಿಕಲಿ ಇಟ್ ವರ್ಕ್ಸ್ ಬೈ ಡಿಮಿನಿಷಿಂಗ್ ದಿ ಇಮ್ಯೂನ್ ಸಿಸ್ಟಮ್ ರೆಸ್ಪಾನ್ಸ್ ಟು ಅ ವೈರಲ್ ಇನ್ಫೆಕ್ಷನ್. ಇದು ನಮ್ಮ ಇಮ್ಯೂನ್ ಸಿಸ್ಟಮ್ದು ರೆಸ್ಪಾನ್ಸ್ ಏನಿರುತ್ತೆ ವೈರಲ್ ಇನ್ಫೆಕ್ಷನ್ಗೆ, ಅದನ್ನು ಕಮ್ಮಿ ಮಾಡುತ್ತೆ. ಯಾಕೆ ಕಮ್ಮಿ ಮಾಡಬೇಕು? ಬಿಕಾಸ್ ಒನ್ ಆಫ್ ದ ರೀಸನ್ ಫಾರ್ ವೈ ಈ ಕರೋನಾ ಡೇಂಜರಸ್ ಆಗ್ಬೋದು ಅಂದರೆ, ಬಿಕಾಸ್ ದಿ ಆ ಹೈಪರ್ ಆಕ್ಟಿವ್ ರೆಸ್ಪಾನ್ಸ್ ಬೈ ದಿ ಇಮ್ಯೂನ್ ಸಿಸ್ಟಮ್ ಈಸ್ ಸೆಟ್ ಟು ಬಿ ದಿ ಪ್ರೈಮರಿಲಿ ರೆಸ್ಪಾನ್ಸಿಬಲ್ ಫಾರ್ ನಿಮೋನಿಯಾ, ವಿಚ್ ಈಸ್ ಅ ಫಾಲೌಟ್ ಆಫ್ ದಿ COVID-19. ಸೊ ನಮಗೆ ಕೊರೋನಾ ಬಂದಾಗ ನಮಗೆ ನಿಮೋನಿಯಾ ಆಗುತ್ತೆ. ನಿಮೋನಿಯಾ ಆಗೋ ಚಾನ್ಸ್ ಏನಾಗುತ್ತೆ, ನಮ್ಮದು ಇಮ್ಯೂನ್ ಸಿಸ್ಟಮ್ ಇಟ್ ಬಿಕಮ್ಸ್ ಹೈಪರ್ ಆಕ್ಟಿವ್ ಆ್ಯಂಡ್ ಇಟ್ ಸ್ಟಾರ್ಟ್ಸ್ ಯುನೋ ದ ಇಮ್ಯೂನ್ ಸಿಸ್ಟಮ್ ಸ್ಟಾರ್ಟ್ ರೆಸ್ಪಾಂಡಿಂಗ್ ವೆರಿ ಅಗ್ರೆಸಿವ್ಲಿ. ಸೊ ದಟ್ ಈಸ್ ವೈ ಯು ಕ್ಯಾನ್ ಸಿ ಇನ್ ದಿ ಲಂಗ್ಸ್ ದಿ ವಾಟರ್ ವಿಲ್ ಫಿಲ್ ಅಪ್ ದಿ ಇನ್ಫೆಕ್ಷನ್ ಆ್ಯಂಡ್ ದಟ್ ಈಸ್ ವೈ ಯು ಕ್ಯಾನ್ ಸಿ ಅಲ್ಟಿಮೇಟ್ಲಿ ಇಟ್ ಲೀಡ್ ಟು ದಿ ಡೆತ್ ಆಫ್ ದಿ ಪೇಷಂಟ್. ಸೊ ದಿಸ್ ಪರ್ಟಿಕ್ಯುಲರ್ ಡ್ರಗ್, ವಿಚ್ ಇಸ್ ದ ಡ್ರಗ್ ಹೈಡ್ರಾಕ್ಸಿಕ್ಲೋರೋಕ್ವಿನೈನ್, ಇಟ್ ಕ್ಯಾನ್ ಆ್ಯಕ್ಟ್ ಆ್ಯಸ್ ಅ ಇಂಟರ್ಫೆರಾನ್ ಬ್ಲಾಕರ್. ಸೊ ನೆನ್ಪಿಟ್ಕೊಬೇಕು, ನೀವು ಪ್ರಿಲಿಮ್ಸಲ್ಲಿ ಕೇಳ್ಬೋದು ವಾಟ್ ಈಸ್ ದಿ ರೋಲ್ ಆಫ್ ದಿ ಹೈಡ್ರಾಕ್ಸಿಕ್ಲೋರೋಕ್ವಿನೈನ್. ಇಟ್ ಆ್ಯಕ್ಟ್ಸ್ ಆ್ಯಸ್ ಅನ್ ಇಂಟರ್ಫೆರಾನ್ ಬ್ಲಾಕರ್. ನೌ ದಿಸ್ ಈಸ್ ದಿ ವಾಟ್ ಯು ಕ್ಯಾನ್ ಸೇ ದಿ ಟೆಕ್ನಿಕಲ್ ಆರ್ ದಿ ಸೈಂಟಿಫಿಕ್ ಪಾರ್ಟ್ ಆಫ್ ದಿಸ್ ಪರ್ಟಿಕ್ಯುಲರ್ ಇಶ್ಯೂ. ಬಟ್ ಹೌಎವರ್, ಈವನ್ ದೋ ಇಟ್ ಈಸ್ ಫೌಂಡ್ ಯೂಸ್ಫುಲ್ ಯಾವುದು ಹೈಡ್ರಾಕ್ಸಿಕ್ಲೋರೋಕ್ವಿನೈನ್, ದೀಸ್ ಆರ್ ಆಲ್ಸೋ ಹ್ಯಾವ್ ಸೈಡ್ ಎಫೆಕ್ಟ್ಸ್. ಏನು ಥರ ಸೈಡ್ ಎಫೆಕ್ಟ್ಸ್? ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಲಿವರ್ ಡ್ಯಾಮೇಜ್ ಆಗ್ಬೋದು. ಓಕೆ, ಸೊ ಬೇಸಿಕಲಿ ದಿಸ್ ಈಸ್ ಒನ್ ಆಫ್ ದಿ ನೆಗೆಟಿವ್ ಆಸ್ಪೆಕ್ಟ್ ಆಫ್ ಹೈಡ್ರಾಕ್ಸಿಕ್ಲೋರೋಕ್ವಿನೈನ್. ಆ್ಯಂಡ್ ದ ಇಂಡಿಯಾ ಲಿವ್ಸ್ ಬ್ಯಾನ್ ಆನ್ ಎಕ್ಸ್ಪೋರ್ಟ್ ದಿಸ್. ಇದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಏನು ಅಂದರೆ, ರೀಸೆಂಟ್ಲಿ ಡೊನಾಲ್ಡ್ ಟ್ರಂಪ್ ದಿ US ಪ್ರೆಸಿಡೆಂಟ್, ಹೀ ಟೋಲ್ಡ್ ದಟ್ ಯುನೋ ಇಂಡಿಯಾ ಶುಡ್ ಲಿಫ್ಟ್ ದಿ ಬ್ಯಾನ್ ವಾಟ್ ಈಸ್ ದೇರ್ ಬಿಕಾಸ್ ದಿಸ್ ಅ ಹ್ಯೂಜ್ ಡಿಮ್ಯಾಂಡ್ ಫಾರ್ ದಿಸ್ ಪರ್ಟಿಕ್ಯುಲರ್ ಡ್ರಗ್. ಬಿಕಾಸ್ ಯು ನೋ ಇನ್ ಅಮೆರಿಕಾ ಆಲ್ಸೋ ಮೆನಿ ಪೇಷಂಟ್ಸ್ ಹ್ಯಾವ್ ಬಿನ್ ಇನ್ಫೆಕ್ಟೆಡ್ ವಿತ್ ಕರೋನಾ ವೈರಸ್. ಆ್ಯಂಡ್ ಯು ಕ್ಯಾನ್ ಸಿ ಇಂಡಿಯಾ ಇಸ್ ಒನ್ ಕಂಟ್ರಿ ವಿಚ್ ಎಕ್ಸೆಲ್ಸ್ ವಿತ್ ರೆಸ್ಪೆಕ್ಟ್ ಟು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ. ದಟ್ ಈಸ್ ವೈ ದಿ ಹೋಲ್ ವರ್ಲ್ಡ್ ಲುಕ್ಸ್ ಅಪ್ ಟು ಇಂಡಿಯಾ ಫಾರ್ ದಿ ಎಕ್ಸ್ಪೋರ್ಟ್ಸ್ ಆಫ್ ಸರ್ಟನ್ ಡ್ರಗ್ಸ್. ಆ್ಯಂಡ್ ಯು ಕ್ಯಾನ್ ಸಿ ಹಿ ಆಲ್ಸೋ ಟೋಲ್ಡ್ ದಟ್ ಹಿ ಹ್ಯಾಡ್ ಅ ಟಾಕ್ ವಿತ್ ಆರ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ, ಆ್ಯಂಡ್ ಹಿ ಹ್ಯಾಸ್ ಟೋಲ್ಡ್ ದಟ್ ದ ಮೋದಿ ಗೌರ್ಮೆಂಟ್ ವಿಲ್ ಲಿಫ್ಟ್ ದಿ ಬ್ಯಾನ್. ಆ್ಯಂಡ್ ಆ್ಯಸ್ ಪರ್ ಸೇ ದ ಗೌರ್ಮೆಂಟ್ ಹ್ಯಾಸ್ ಲಿಫ್ಟೆಡ್ ದ ಬ್ಯಾನ್ ಆನ್ ದಿ ಎಕ್ಸ್ಪೋರ್ಟ್ ಆಫ್ ಹೈಡ್ರಾಕ್ಸಿ ಕ್ಲೋರೋಕ್ವಿನೈನ್. ಸೊ ದೀಸ್ ಆರ್ ದಿ ಪಾಯಿಂಟ್ಸ್ ವಿಚ್ ಯು ಹ್ಯಾವ್ ಟು ರಿಮೆಂಬರ್ ಫ್ರೆಂಡ್ಸ್ ಇನ್ ದಿಸ್ ಪಾರ್ಟ್ ಆಫ್ ದಿ ಇಶ್ಯೂ. ಇದನ್ನು ನೆನ್ಪಿಟ್ಕೊಳ್ಳಿ, ಇಂಟರ್ಫೆರಾನ್ ಬ್ಲಾಕರ್, ಇಟ್ ಈಸ್ ಇಂಪಾರ್ಟೆಂಟ್. ನೌ ಮೂವಿಂಗ್ ಆನ್ ಟು ದಿ ಅದರ್ ಥಿಂಗ್ಸ್, ದೀಸ್ ಆರ್ ಆಲ್ ನಾಟ್ ಯೂಸ್ಫುಲ್ ಫ್ರಮ್ ದಿ ಪ್ರಿಲಿಮ್ಸ್ ಪಾಯಿಂಟ್ ಆಫ್ ವ್ಯೂ ಆರ್ ಫ್ರಮ್ ದಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ. ದಟ್ ಈಸ್ ವೈ ಹ್ಯಾವ್ ಸ್ಕ್ರ್ಯಾಚ್ಡ್ ಇಟ್ ಔಟ್. ನಾವು ಇಲ್ಲಿ ನೋಡ್ಬೋದು, ನೀವು ತಮಿಳುನಾಡು ಗೌರ್ಮೆಂಟಲ್ಲಿ ದೇ ಹ್ಯಾವ್ ಟೋಲ್ಡ್ ದಟ್ ಯುನೋ ಎಂ ಎಲ್ ಎದು ಏನೋ ಕಾನ್ಸ್ಟಿಟ್ಯೂಂಟಿ ಡೆವಲಪ್ಮೆಂಟ್ ಸ್ಕೀಮ್ ಅಂತ ಇದೆ, ಹಿಂಗೆ ನಮ್ಮ MP ಲ್ಯಾಟ್ ಸ್ಕೀಮ್ ಅಂತ ಇದೆ, ಹಾಗೆ MLAದು ಲ್ಯಾಟ್ ಸ್ಕೀಮ್ ಅಂತ ಒಂದಿದೆ ಅಲ್ಲಿ ತಮಿಳ್ನಾಡು. ಅದು ನೆನ್ಪಿಟ್ಕೊಳ್ಳಿ, ಅದು ಸ್ಟೇಟ್ ಲೆವೆಲಲ್ಲೂ ಕೆಲವು ಸ್ಟೇಟ್ ಗೌರ್ಮೆಂಟ್ಸ್ ಈ ಥರ MP ಲ್ಯಾಟ್ ಥರ ಅವರು ಮಾಡಿದ್ದಾರೆ ಅಂತ ಒಂದು ತೋರ್ಸೋಕ್ಕಷ್ಟೇ. ಇಟ್ಸ್ ಅ ಜನರಲ್ ಇನ್ಫಾರ್ಮೇಷನ್ ವಿಚ್ ಯು ಹ್ಯಾವ್ ಟು ಕೀಪ್ ಇನ್ ಯುವರ್ ಮೈಂಡ್. ನೌ ಮೂವಿಂಗ್ ಆನ್ ಟು ದಿ ಅದರ್ ಥಿಂಗ್ಸ್, ಯು ಕ್ಯಾನ್ ಸಿ ಆಲ್ ಅದರ್ ಇಶ್ಯೂಸ್ ಆರ್ ನಾಟ್ ಸೋ ಇಂಪಾರ್ಟೆಂಟ್ ಇನ್ ಟುಡೇಸ್ ನ್ಯೂಸ್ ಪೇಪರ್. ದಟ್ಸ್ ವೈ ಹ್ಯಾವ್ ಕ್ಯಾನ್ಸಲ್ಡ್ ಔಟ್ ಮೆನಿ ಥಿಂಗ್ಸ್. ಎಷ್ಟೊಂದು ಕ್ಯಾನ್ಸಲ್ ಮಾಡಿದ್ದೀನಿ, ಯಾಕೆ ಅಂದರೆ ಅದು ಎಕ್ಸಾಮ್ಗೆ ಏನು ಅಂತ ಯುಟಿಲಿಟಿ ಇಲ್ದಿರೋ ಕಾರಣಕ್ಕಾಗಿ. ಮತ್ತು ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಇದೊಂದು ಆ್ಯಂಗಲ್ ಏನಂದರೆ, ಬಿಕಾಸ್ ಆಫ್ ದಿ ಲಾಕ್ಡೌನ್ ಮೆನಿ ಆಫ್ ದೆಮ್ ಆರ್ ನಾಟ್ ಏಬಲ್ ಟು ಗೆಟ್ ಆಲ್ಕೋಹಾಲ್. ಸೊ ಈ ಆಲ್ಕೋಹಾಲ್ ಸಿಗದಿರೋದ್ರಿಂದ ಮೆನಿ ಆಫ್ ದೆಮ್ ಹ್ಯಾವ್ ಫೇಸ್ ಮೆಂಟಲ್ ಹೆಲ್ತ್ ಇಶ್ಯೂಸ್. ಒನ್ ಆಫ್ ದಿ ಪ್ರಾಬ್ಲಮ್ ಇಸ್ ದಿ ವಿತ್ಡ್ರಾವಲ್ ಸಿಂಪ್ಟಮ್ಸ್. ವಿತ್ಡ್ರಾವಲ್ ಸಿಂಪ್ಟಮ್ಸ್ ಅಂದರೆ ಬೇಸಿಕಲಿ ಯಾರು ಎವ್ರಿ ಡೇ ದೇರ್ ಅಡಿಕ್ಟೆಡ್ ಟು ಆಲ್ಕೋಹಾಲ್, ಸಡನ್ ಆಗಿ ಅವ್ರಿಗೆ ಆಲ್ಕೋಹಾಲ್ ನಿಲ್ಲಿಸಿದ್ರೆ ದೇ ವಿಲ್ ಕಂಪ್ಲೇಂಟ್ ಆಫ್ ಮೈಲ್ಡ್ ಟ್ರೆಮರ್ಸ್ ಅಂದರೆ ಕೈ ನಡುಗೋದು, ಹೆಡ್ ಏಕ್ಸ್ ಇರ್ಬೋದು, ರೆಸ್ಟ್ಲೆಸ್ನೆಸ್, ವಾಮಿಟಿಂಗ್ ಸೆನ್ಸೇಷನ್, ನಾಸಿ ಅಂದರೆ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಆಯಿತಾ, ತಲೆ ತಿರುಗೋದು, ಈ ಥರದೆಲ್ಲ ಇಶ್ಯೂಸ್ ಇದೆ. ಸೊ ಇಟ್ಸ್ ಜಸ್ಟ್ ಅ ಜನರಲ್ ಇನ್ಫಾರ್ಮೇಷನ್, ಅಷ್ಟೊಂದು ಏನು ಇಂಪಾರ್ಟೆಂಟ್ ಇಲ್ಲ, ಬಟ್ ಜನರಲಿ ಯು ಕ್ಯಾನ್ ಜಸ್ಟ್ ನೋಟ್ ಡೌನ್ ಆಫ್ ಇಟ್. ಮತ್ತು ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಈ ಬ್ಲೂ ಕ್ರಾಸ್ ವಾಲಂಟಿಯರ್ಸ್ ದೇ ಹ್ಯಾವ್ ಟು ಎನ್ಶೋರ್ ಸ್ಟ್ರೇಸ್ ಆರ್ ಫೆಡ್, ಅಂದರೆ ಬೀದಿ ನಾಯಿಗಳಿಗೆ ಈ ಬ್ಲೂ ಕ್ರಾಸ್ ವಾಲಂಟಿಯರ್ಸ್ ಊಟ ಆಗ್ತಾಯಿದ್ದಾರೆ ಅಂತ. ನಾವು ವಾಟ್ ಯು ಹ್ಯಾವ್ ಟು ನೋ ಹಿಯರ್, ಯು ಹ್ಯಾವ್ ಟು ನೋ ಅಬೌಟ್ ಬ್ಲೂ ಕ್ರಾಸ್ ಇಂಡಿಯಾ. ಸೊ ಹಿಯರ್ ಹ್ಯಾವ್ ರಿಟನ್, ಬ್ಲೂ ಕ್ರಾಸ್ ಇಂಡಿಯಾ ಈಸ್ ಆನ್ ಅನಿಮಲ್ ವೆಲ್ಫೇರ್ ಚಾರಿಟಿ ಬೇಸ್ಡ್ ಆರ್ಗನೈಸೇಷನ್. ಇದು ಚೆನ್ನೈಯಲ್ಲಿ ಇರೋದು, ಇಟ್ ಈಸ್ ಲೊಕೇಟೆಡ್ ಇನ್ ಚೆನ್ನೈ ಇಂಡಿಯಾ. ಆ್ಯಂಡ್ ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ 1959 ಬೈ ಕ್ಯಾಪ್ಟನ್ ವಿ ಸುಂದರಮ್ ಆ್ಯಂಡ್ ಈಸ್ ವೈಫ್ ಉಷಾ. ಆ್ಯಂಡ್ ಇಟ್ ಈಸ್ ರಿಜಿಸ್ಟರ್ಡ್ ಅಂಡರ್ ದಿ ಸೊಸೈಟಿ ರಿಜಿಸ್ಟ್ರೇಷನ್ ಆ್ಯಕ್ಟ್. ಸೊ ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು, ನಿಮಗೆ ಪ್ರಿಲಿಮ್ಸಲ್ಲಿ ಏನಂತ ಪ್ರಶ್ನೆ ಬರ್ಬೋದು. ದಟ್ಸ್ ವೈ ಟೋಲ್ಡ್, ವೆನ್ ಎವರ್ ಯು ರೀಡ್ ಅ ನ್ಯೂಸ್ ಪೇಪರ್ ಆರ್ಟಿಕಲ್ ಆರ್ ಅ ನ್ಯೂಸ್ ಪೇಪರ್ ಇಶ್ಯೂ, ದ ಫಸ್ಟ್ ಥಿಂಗ್ ವಿಚ್ ಹ್ಯಾವ್ ಟು ಕಮ್ ಟು ಯುವರ್ ಮೈಂಡ್, ನಿಮ್ಮ ತಲೆಗೆ ಏನು ಬರಬೇಕು ಅಂದರೆ, ಈ ನ್ಯೂಸು ಪ್ರಶ್ನೆಯಾಗಿ ಬರುತ್ತಾ, ಬಂದರೆ ಯಾವ ಥರ ಪ್ರಶ್ನೆ ಬರ್ಬೋದು. ಸೊ ವಾಟ್ ಈಸ್ ದಿ ಕ್ವೆಶನ್ ವಿಚ್ ದೇ ಕ್ಯಾನ್ ಆಸ್ಕ್ ಯು ಹಿಯರ್? ದೇ ಕ್ಯಾನ್ ಆಸ್ಕ್ ಯು ದಟ್ ಬ್ಲೂ ಕ್ರಾಸ್ ಆನ್ ಆರ್ಗನೈಸೇಷನ್ ಇಟ್ ವರ್ಕ್ಸ್ ಇನ್ ವಿಚ್ ಫೀಲ್ಡ್. ಇಟ್ ವರ್ಕ್ಸ್ ಇನ್ ದ ಫೀಲ್ಡ್ ಆಫ್
women empowerment, it works in the field of, you know, protecting the stray dogs, or it works in the field of, you know, treating the patients in war zones. Okay, so basically it works in the field of what? For a field of taking care of the animals or the stray dogs. This is Chennai ali based agirathu. And quickly moving on to the next things, you can see this is one of the issues. The sanitation workers and mortuary staff, you're going to know protective gear kodbeko. That is very important because they're also along the health line workers. You're one of the important role play martare to keep the surrounding clean. So, arbitrarily, no importance illa. And moving on to the other things in today's newspaper, you can see what in newspaper last on then important issues bandilla. Again, e column alu yenu important illa, which I can make out idu example barbodu anta. Moving on to the editorial page also. In editorial page, this is an article which is written by Ashok Gelot. You can see in that in recent days, obbobre chief minister, so an article bartide Hindu newspaper alli. We had B.S. Yediyurappa, our chief minister, who had written an article on this page. Then we had the Andhra Pradesh CM, then now Rajasthan CM's article has come into place. I don't think you need to read this or go through it, but you can take a general look over it. Okay, now coming to here, yeah, I want to make a note here. Now in this piece of article, you don't need to read completely, but here, it has been news alwa is SARS-CoV-2. Now many times I want you to study about what is this SARS-CoV-2, why it is called as SARS-CoV-2. So few basic things held in it which you can note down. One is that COVID-19 and SARS, it is caused by coronaviruses. Okay, both SARS irbodu matte corona COVID-19 ant yen karita idivi eradunu cause madodu coronaviruses. That viruses that cause SARS, yadu nenpidkoli, ya virus SARS na cause martu adanna navu karita ididdu SARS-CoV anta. While those viruses which causes COVID-19 na navu kariyadu SARS-CoV-2. Artha aitalva? The SARS cause martid virus hesaru eno SARS-CoV. Viruses which is causing the COVID-19, it is called as what? SARS-CoV-2. And both are human coronaviruses. And the other thing is that coronavirus, it is a family of virus. They have a huge range of viruses which including humans, okay, or host, and they live on animals, but the human viruses are there. However, the greatest amount of coronaviruses, it is seen in bats. Highest number of coronaviruses or diversity is seen in bats. Idike corona anta yenike hesaru barutte, yak hesaru barutte andre, they have a spiky projection, mull iddange projection, so adra surface mele irutte, which looks like crowns. In the corona, in Latin word, it is a Latin word which means crown. That is why it is called as coronavirus. Adalmele, this coronavirus is a zoonotic virus. Okay, let me repeat. Thirga kelsu kodi, it is called as what? Zoonotic virus. Zoonotic virus andre eno? Zoonotic virus or zoonotic disease andre eno? Those germs or those viruses which can be transmitted from animal to humans. Ya virus su prani golinda manushyanu varuto na adanna zoonotic virus anta kariyadu. Okay. Adaldira ivaga ee SARS COVID andre SARS-CoV which was causing SARS, it was first agid illi andre 2003 alli idunu China hatrane agidu. Adan mele nimge 2012 alli MERS-CoV, that is the Middle East Respiratory Syndrome, MERS anta aitu aitha idu 2012, it is in the Gulf countries. Okay, and SARS-CoV ivaga 2019 alli in China Wuhan alli shuru agidu. Now, you can see that there is similarity between SARS and coronavirus, okay, or COVID-19. Now, what is this similarity, Andre? One, both are respiratory illness na cause madate. Both kind of viruses cause respiratory illness. Second one, both have been believed to be emitted or originated from bats, then jumping onto human beings. And third one, both spreads through
ಹೆಂಗೆ ಸ್ಪ್ರೆಡ್ ಆಗುತ್ತೆ? ಬೈ ದಿ ರೆಸ್ಪಿರೇಟರಿ ಡ್ರಾಪ್ಲೆಟ್ಸ್ ಫ್ರಮ್ ಅ ವೈರಸ್ ಇನ್ಫೆಕ್ಟೆಡ್ ಪರ್ಸನ್ ವೆನ್ ಹಿ ಕಾಫ್ಸ್ ಆರ್ ಹಿ ಸ್ನೀಸಸ್. ಅದಾದಮೇಲೆ ಬೋತ್ ಕ್ಯಾನ್ ಕಾಸ್ ಸಿವಿಯರ್ ಇಲ್ನೆಸ್. ಮತ್ತು ಇಲ್ನೆಸ್ ಸಿವಿಯರ್ ಆದಾಗ ಯು ನೀಡ್ ಆಕ್ಸಿಜನ್ ಆರ್ ಅ ಮೆಕ್ಯಾನಿಕಲ್ ವೆಂಟಿಲೇಷನ್. ಓಕೆ, ದೀಸ್ ಆರ್ ದಿ ಸಿಮಿಲಾರಿಟೀಸ್ ಬಿಟ್ವೀನ್ ಸಾರ್ಸ್ ಆ್ಯಂಡ್ ಕೊರೋನಾ ಆರ್ COVID-19. ಬಟ್ ಹೌಎವರ್ ದೇರ್ ಈಸ್ ಸರ್ಟನ್ ಡಿಫ್ರೆನ್ಸಸ್. ಇದ್ರ ಮಧ್ಯ ಡಿಫ್ರೆನ್ಸಸ್ಸು ಇದೆ. ಏನಪ್ಪ ಅದು ಡಿಫ್ರೆನ್ಸಸ್ ಇರೋದು? ಒಂದು, ನೀವೇನು ನೆನ್ಪಿಟ್ಕೋಬೇಕು, ಈ ಸಾರ್ಸ್ ಈಸ್ ಮೋರ್ ಡೆಡ್ಲಿ ದೆನ್ ಕೋವಿಡ್. ಆಯಿತಾ, ಪಾಪ್ಯುಲರ್ ಬಿಲೀಫ್ ಏನಂದ್ರೆ ಕೋವಿಡ್ ಈಸ್ ಮೋರ್ ಡೆಡ್ಲಿ, ಬಟ್ ಇಫ್ ಯು ಸಿ ಸಾರ್ಸ್ ಈಸ್ ಮೋರ್ ಡೆಡ್ಲಿ ದೆನ್ ಕೋವಿಡ್. ಯಾಕೆ ಅಂದರೆ ಈ ಸಾರ್ಸಲ್ಲಿ ಮಾರ್ಟ್ಯಾಲಿಟಿ ರೇಟ್ ಈಸ್ ಅರೌಂಡ್ 10%. ಮಾರ್ಟ್ಯಾಲಿಟಿ ರೇಟ್ ಅಂದರೆ ಎಷ್ಟು ಜನ ಸಾಯ್ತಾರೆ ಇನ್ಫೆಕ್ಟೆಡ್ ಪರ್ಸನ್ಸಲ್ಲಿ, ಆಯಿತಾ, 10%. ಬಟ್ ವಿತ್ ರೆಸ್ಪೆಕ್ಟ್ ಟು ಸಾರ್ಸ್ ದಿ ಸೊ ವಿತ್ ರೆಸ್ಪೆಕ್ಟ್ ಟು ಕೋವಿಡ್ ದಿ ಮಾರ್ಟ್ಯಾಲಿಟಿ ರೇಟ್ ಇಟ್ ಈಸ್ ಬಿಟ್ವೀನ್ 1% to 3%. ಆಯಿತಾ, ಜನರಲಿ ದ ಮಾರ್ಟ್ಯಾಲಿಟಿ ರೇಟ್ ಇನ್ ಕರೋನಾ ಆರ್ COVID-19 ಇಟ್ ಈಸ್ ಲೆಸ್ ದೆನ್ ದಿ ಸಾರ್ಕ್. ಆಯಿತಾ, ಈ ಪಾಯಿಂಟ್ನ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಸೊ ದಿಸ್ ಈಸ್ ಒನ್ ಆಫ್ ದಿ ಮೇಜರ್ ಡಿಫ್ರೆನ್ಸಸ್ ಬಿಟ್ವೀನ್ ಸಾರ್ಸ್ ಆ್ಯಂಡ್ ಕೊರೋನಾ. ಸೆಕೆಂಡ್ ಒನ್, ಈ ಕರೋನಾ ವೈರಸ್ಸಲ್ಲಿ ಸೆಕೆಂಡ್ ಡಿಫ್ರೆನ್ಸ್ ಏನಂದರೆ ಕರೋನಾ ಆರ್ COVID-19 ದಿ ವೈರಲ್ ಲೋಡ್ ಅಂದರೆ ದಿ ಅಮೌಂಟ್ ಆಫ್ ವೈರಸ್ ಇಟ್ ಪೀಕ್ಸ್ ಡ್ಯೂರಿಂಗ್ ದಿ ಇನಿಷಿಯಲ್ ಸ್ಟೇಜಸ್ ಆಫ್ ದಿ ಇಲ್ನೆಸ್. ಬಟ್ ಇನ್ ಸಾರ್ಸ್ ದ ವೈರಲ್ ಲೋಡ್ ಈಸ್ ಪೀಕ್ ಅಟ್ ಅ ಮಚ್ ಲೇಟರ್ ಸ್ಟೇಜ್. ಅಂದರೆ ವೈರಲ್ ಲೋಡ್ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ಮಚ್ ಲೇಟರ್ ಸ್ಟೇಜ್ ಆಫ್ ದಿ ಇಲ್ನೆಸ್. ಅದಲ್ದಿನ ಮೂರನೇ ಡಿಫ್ರೆನ್ಸ್ ಏನು ಅಂದರೆ ದಿ ಜೆನೆಟಿಕ್ ವೈರಸ್ ದ ಜೆನೆಟಿಕ್ ಇನ್ಫಾರ್ಮೇಷನ್ ಆಫ್ ಈ ಸಾರ್ಸ್ COVID-2 ಅಂದರೆ COVID-19 ಇಟ್ ಈಸ್ ಮೋರ್ ವಾಟ್ ಯು ಕ್ಯಾನ್ ಸೇ ಕ್ಲೋಸರ್ ಆರ್ ಇಟ್ ಈಸ್ ಮೋರ್ ರಿಲೇಟೆಡ್ ಟು ದಿ ಬ್ಯಾಡ್ ಕರೋನಾ ವೈರಸಸ್ ಕಂಪೇರ್ ಟು ದಿ ಸಾರ್ಸ್ ವೈರಸ್. ಲೆಟ್ ಮೀ ರಿಪೀಟ್ ಅಗೇನ್, ಈ COVID-19 ಜೆನೆಟಿಕ್ ಇನ್ಫಾರ್ಮೇಷನ್ ಏನಿದೆ ಈ ವೈರಸ್ದು, ಇಟ್ ಈಸ್ ಮೋರ್ ಕ್ಲೋಸ್ಲಿ ರಿಲೇಟೆಡ್ ಟು ವಿಚ್ ಟು ದಿ ಕರೋನಾ ವೈರಸಸ್ ಆಫ್ ದಿ ಬ್ಯಾಟ್. ಬ್ಯಾಟಲ್ಲಿ ಯಾವ ಕರೋನಾ ವೈರಸಸ್ ಇದೆಯೋ ಅದಕ್ಕೆ ಕ್ಲೋಸ್ಲಿ ರಿಲೇಟೆಡ್ ದ್ಯಾನ್ ದಿ ಸಾರ್ಸ್ ವೈರಸ್. ಓಕೆ, ಸೊ ದೀಸ್ ಆರ್ ದಿ ಡಿಫ್ರೆನ್ಸಸ್ ಬಿಟ್ವೀನ್ ದಿ ಸಾರ್ಸ್ COVID-2 ಆ್ಯಂಡ್ ಸಾರ್ಸ್ ಕೌ. ಸಾರ್ಸ್ COV ಇಟ್ ಈಸ್ ರಿಲೇಟೆಡ್ ಟು ಸಾರ್ಸ್. ಸಾರ್ಸ್ COV-2 ಇಟ್ ಈಸ್ ಅ ಡಿಫ್ರೆಂಟ್ ಸ್ಟ್ರೇನ್ ಆಫ್ ದಿ COVID-19 ವೈರಸ್. ಸೊ ದೀಸ್ ಆರ್ ದಿ ಪಾಯಿಂಟ್ಸ್ ವಿಚ್ ಯು ಹ್ಯಾವ್ ಟು ರಿಮೆಂಬರ್ ಫ್ರಮ್ ದಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ. ಇದ್ರ ಬಗ್ಗೆ ನಿಮಗೆ ನೋಟ್ಸ್ ಆಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ವಿ ವಿಲ್ ಅಪ್ಲೋಡ್ ಇನ್ ಆರ್ ಕಮಿಂಗ್ ಡೇಸ್ ಇನ್ ದಿ ಯೂಟ್ಯೂಬ್ ಲಿಂಕ್ ವಿಚ್ ವಿಲ್ ಬಿ ಪ್ರೊವೈಡೆಡ್. ಆ್ಯಂಡ್ ಮೂವಿಂಗ್ ಆನ್ ಟು ದಿ ನೆಕ್ಸ್ಟ್ ಪರ್ಟಿಕ್ಯುಲರ್ ಇಶ್ಯೂ. ನೋಡಿ, ಹಿಯರ್ ಈ ಆರ್ಟಿಕಲ್ ಈಸ್ ಅ ವೆರಿ ವೆಲ್ ರಿಟನ್ ಆರ್ಟಿಕಲ್ ಬೈ ವರ್ಗೀಸ್ ಕೆ ಜಾರ್ಜ್. ಆ್ಯಂಡ್ ಎಸ್ಪೆಷಲಿ ಯಾರು UPSC ಪ್ರಿಪೇರ್ ಆಗ್ತಾ ಇದ್ದೀರೋ, ಇಟ್ ಈಸ್ ಎನ್ ಆರ್ಟಿಕಲ್ ವರ್ತ್ ಯು ಹ್ಯಾವ್ ಟು ರೀಡ್. ಯಾಕೆ ಅಂದರೆ ಹೀ ರೇಸಸ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್. ಓಕೆ, ಅಂದರೆ ಒಂದು ಕರೋನಾ ವೈರಸ್ದು ಇಂಪ್ಯಾಕ್ಟು ಅದ್ರ ಬಗ್ಗೆ 10 dimensions ತೋರಿಸ್ತಾರೆ. 10 dimensionsನಲ್ಲಿ 10 questions ಕೇಳ್ತಾರೆ. ಸೊ ಲೆಟ್ ಮೀ ಗಿವ್ ಯು ಫ್ಯೂ ಎಕ್ಸಾಂಪಲ್ಸ್. ಸೊ ಯು ಕ್ಯಾನ್ ಸೀ ದಿ ಫಸ್ಟ್ ಪೇಜ್ ವಾಟ್ ಹಿ ಹ್ಯಾಸ್ ಟೋಲ್ಡ್ ಈಸ್ ದಟ್ ನೌ ಹೀ ಸೇಸ್ ದಟ್ ಮೆನಿ ಟೈಮ್ಸ್ ಯು ನೋ ದಿ ಕ್ವೆಶನ್ ಆಫ್ ಯುಟಿಲಿಟೇರಿಯನ್ ಕ್ವೆಶನ್ ಬಂದಿದೆ. ಅಂದರೆ ಯುಟಿಲಿಟೇರಿಯನಿಸಮ್ ಅಂದರೆ ಏನು? ಯುಟಿಲಿಟೇರಿಯನಿಸಮ್ ಈಸ್ ಅ ಫಿಲಾಸಫಿ ವಿಚ್ ಬಿಲೀವ್ಸ್ ಗ್ರೇಟರ್ ಹ್ಯಾಪಿನೆಸ್ ಫಾರ್ ದಿ ಗ್ರೇಟರ್ ನಂಬರ್. ಸೊ ಈ ಬೇಸಿಸ್ ಮೇಲೆ ಅವ್ರು ಕೇಳಿದ್ದಾರೆ, ಈ ಯುಟಿಲಿಟೇರಿಯನಿಸಮ್ ಪ್ರಿನ್ಸಿಪಲ್ ಮೇಲೆ ಕೆಲವು ಪ್ರೆಸಿಡೆಂಟ್ಸ್ದು ಆ್ಯಟಿಟ್ಯೂಡ್ ಆ ಥರ ಇದೆ. ಫಾರ್ ಎಕ್ಸಾಂಪಲ್, ಹೀ ಮೆನ್ಷನ್ಸ್ ಅಬೌಟ್ ದಿ ಬ್ರೆಸಿಲಿಯನ್ ಪ್ರೆಸಿಡೆಂಟ್ ಜೇರ್ ಬೋಲ್ಸನಾರೋ. ಈ ಬ್ರೆಸಿಲಿಯನ್ ಪ್ರೆಸಿಡೆಂಟ್ ಜೇರ್ ಬೋಲ್ಸನಾರೋ ಏನು ಹೇಳಿದ್ದ ಅಂದರೆ, ಹೀ ಟೋಲ್ಡ್ ಯು ಕೆನಾಟ್ ಸ್ಟಾಪ್ ಅ ಕಾರ್ ಫ್ಯಾಕ್ಟ್ರಿ ಬಿಕಾಸ್ ಆಫ್ ಟ್ರಾಫಿಕ್ ಡೆತ್ಸ್. ಅವನೇನು ಹೇಳ್ತಾನೆ, ಪ್ರೆಸಿಡೆಂಟ್ ಬ್ರೆಸಿಲ್ ಪ್ರೆಸಿಡೆಂಟ್ ಏನಂತ ಹೇಳಿದ್ದಾನೆ, ಯು ಕೆನಾಟ್ ಸ್ಟಾಪ್ ಅ ಕಾರ್ ಫ್ಯಾಕ್ಟ್ರಿ ಬಿಕಾಸ್ ಅಲ್ಲಿ ಟ್ರಾಫಿಕ್ ಡೆತ್ ಆಗ್ತಿದೆ ಅಂತ. ಸೊ ಇದ್ರದ್ದು ಕರೋಲರಿ ಏನು ಅಂದರೆ, ಬೇಸಿಕಲಿ ಈಸ್ ಟೆಲಿಂಗ್ ದಟ್ ಯು ನೋ ಸಮ್ ಪೀಪಲ್ ಆರ್ ಬೌಂಡ್ ಟು ಡೈ ಬಿಕಾಸ್ ಆಫ್ ಕರೋನಾ ವೈರಸ್. ಸೊ ಬಿಕಾಸ್ ಆಫ್ ದಟ್ ವಿ ಕೆನಾಟ್ ಸ್ಟಾಪ್ ಯು ನೋ ಫ್ರಮ್ ಡೆತ್ಸ್ ಫ್ರಮ್ ಹ್ಯಾಪ್ನಿಂಗ್ ಅಟ್ ಲಾರ್ಜ್. ದಿಸ್ ಈಸ್ ನಾರ್ಮಲ್ ಆ್ಯಂಡ್ ದಿಸ್ ಈಸ್ ಅ ಪ್ರಿನ್ಸಿಪಲ್ ಬೇಸ್ಡ್ ಆನ್ ಸೋಷಿಯಲ್ ಡಾರ್ವಿನಿಸಮ್. ಸೋಷಿಯಲ್ ಡಾರ್ವಿನಿಸಮ್ ಪ್ರಿನ್ಸಿಪಲ್ ನೀವು ಓದಿದರೆ ಯು ವಿಲ್ ನೋ ವಾಟ್ ಡಸ್ ಡಾರ್ವಿನಿಯನ್ ಸೇ, ದಟ್ ಸರ್ವೈವಲ್ ಆಫ್ ದಿ ಫಿಟೆಸ್ಟ್. ಫಿಟ್ ಯು ನೋ ಹೂ ಆರ್ ಫಿಟ್ ದೇ ವಿಲ್ ಸರ್ವೈವ್, ಹೂ ಆರ್ ನಾಟ್ ಫಿಟ್ ಯು ನೋ ದೇ ಆರ್ ಬೌಂಡ್ ಟು ಬಿ ಎಲಿಮಿನೇಟೆಡ್. ವಾಟ್ ವಿ ಕ್ಯಾನ್ ಡೂ ಅಬೌಟ್ ಇಟ್ ಆ್ಯಂಡ್ ಬೇಸಿಕಲಿ ಯುಟಿಲಿಟೇರಿಯನಿಸಮ್ ಏನಕ್ಕೆ ಬರುತ್ತೆ ಅಂದರೆ, ಯು ಹ್ಯಾವ್ ಟು ಸೀ ದಟ್ ಯು ನೋ ಮೆನಿ ಟೈಮ್ಸ್ ವೆನ್ ಯು ಥಿಂಕ್ ಫ್ರಮ್ ಎನ್ ಎಕನಾಮಿಕ್ ಆ್ಯಂಗಲ್ ಅಲ್ಲಿ ಬರುತ್ತೆ, ಯು ನೋ
every time we can see that aging population is a burden on the economy. So should we spend money to save the our old age people? And if you compare that response of the Brazilian president with our Kerala government, in Kerala government you can see there were two old couple which the Kerala government, you know, or na hospitalized money, they made them recover. So basically here, now the question is asking is that what is the balance between economic and social goal? Now economic goal and social goal. So friends, you have to think on this line. In a development of a country, does economy always plays the most important role, or should we also think about the society? Yakendre, ivaga nav economically efficient agbekandre, we can construct a big dam and generate electricity. But at the same time, should we think about a dam kattake, how many tribal people will be, you know, losing their homes? How many tribal people will be displaced? Okay, is that economic growth reaching out to the every section of the society? Is it an inclusive growth? Okay, you have to think on these lines. And second one, he questions about national power. Andre, this is especially useful for political science students who have the a chapter called as national power. See, what he is telling is that Bill Gates told, we need to have more germ games like we have war games. Okay, so yen idartha andre, you know, all these times national power andre yarna no powerful anta heng estimate martta idvi, based on the estimation of that, what is their military strength, how many does the country have a nuclear weapon or not, does the what is the strength, country's economic strength. But now because of the corona thing, now the whole concept of national power is going to change. Okay, now you can't tell the Americans have the most powerful military in the world, but still you can see they're struggling to fight the coronavirus, right? So think on those lines. So ide tara he has asked 10 important topics over here, or 10 important questions. I highly recommend to read this article. Yake andre, it will improve your thinking ability. ನೋಡಿ, ಕೆ ಪಿ ಎಸ್ ಸಿಲಿ ಇದು ಇಷ್ಟು ಇಂಪಾರ್ಟೆಂಟ್ ಆಗಲ್ಲ, ಬಟ್ ಯು ಪಿ ಎಸ್ ಸಿ ಯಾರು ಬರೀತಿರೋ ಅವ್ರಿಗೆ ದಿಸ್ ಇಸ್ ಅ ವೆರಿ ಮಸ್ಟ್. ಓಕೆ, ಪ್ಲೀಸ್ ಗೋ ಥ್ರೂ ದಿಸ್ ಆರ್ಟಿಕಲ್. ನಾನು ಇನ್ನೂ ಜಾಸ್ತಿ ಹೇಳಲ್ಲ, ಏನಕ್ಕೆಂದ್ರೆ ತುಂಬ ಟೈಮ್ ತೊಗೊಳುತ್ತೆ ಹೇಳೋಕ್ಕೆ, ಬಟ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ದಿ ಆರ್ಟಿಕಲ್ ಒನ್ಸ್ ಯು ರೀಡ್. ನೌ ಮೂವಿಂಗ್ ಆನ್ ಟು ದಿ ಅದರ್ ಥಿಂಗ್, ಯು ಕ್ಯಾನ್ ಸಿ ದ ಗೌರ್ಮೆಂಟ್ ಯಾಕೆ ಇವಾಗ ಏನು ಎಕ್ಸ್ಪೋರ್ಟ್ ಬ್ಯಾನ್, ದೆ ರಿಮೂವ್ ದ ಎಕ್ಸ್ಪೋರ್ಟ್ ಬ್ಯಾನ್, ದಟ್ ಈಸ್ ವೈ ಯು ಕ್ಯಾನ್ ಸಿ ದಿ ಅಪೋಸಿಷನ್ ಹ್ಯಾವ್ ಸ್ಲಾಮ್ಡ್ ದಿ ಗೌರ್ಮೆಂಟ್ ಫಾರ್ ದಿ ಡ್ರಗ್ ಎಕ್ಸ್ಪೋರ್ಟ್. They are telling that Indians should have the first right over the life-saving medicines during the pandemic. And this is just a passing comment. So you don't need to go in depth about this particular issue. And moving on to the other thing, you can see recently an Assam MLA was arrested for quarantine. On arrest madidru. So illi neeve en nenpidkobekandre, Assam MLA yen arrest agidane for his quarantine remarks alli. ಇದು ನೀವು ನೆನ್ಪಿಟ್ಕೋಬೇಕು. ಏನು ಅಂದರೆ ಇವನು ಯಾವ ಸೆಕ್ಷನ್ ಕೆಳಗಡೆ ಅರೆಸ್ಟ್ ಮಾಡಿದ್ದಾರೆ ಅಂದರೆ, ಅಂಡರ್ ಸೆಕ್ಷನ್ 124A ಆ್ಯಂಡ್ 153A. ಈ 124A ಮತ್ತು ಈ 153A ಯಾವುದಕ್ಕೆ ರಿಲೇಟೆಡ್ ಇದೆ ಅಂದರೆ, ಇಟ್ ಈಸ್ ರಿಲೇಟೆಡ್ ಫಾರ್ ಪ್ರೊಮೋಟಿಂಗ್ ಆರ್ ಅಟೆಂಪ್ಟಿಂಗ್ ಟು ಪ್ರೊಮೋಟ್ ಕಮ್ಯುನಲ್ ಡಿಸ್ಹಾರ್ಮೋನಿ. ಓಕೆ, ಸೊ ಇವರು ಈ ಕೆಳಗಡೆ ಅಂದರೆ ಇಟ್ ಈಸ್ ಮೇನ್ಲಿ ಡೀಲ್ಸ್ ವಿತ್ 124A, ಡೀಲ್ಸ್ ವಿತ್ ಸೆಡಿಷನ್. 153A ಆಫ್ ದಿ ಇಂಡಿಯನ್ ಪೀನಲ್ ಕೋಡ್, ಇಟ್ ಡೀಲ್ಸ್ ವಿತ್ promoting or attempt to promote communal disharmony. What do you mean by communal disharmony? Erdu religion madhya yenadru, what do you say, friction na build madak try madodu illa hatredness na spread madak try madodu, adra section nalli deal madutte. So this is the thing, this is all you have to know here. IPC section 124A deals with sedition, and the IPC section 153A, it deals with promoting communal harmony. Okay, sorry, against those who try to attempt to promote communal disharmony. Sorry, not communal harmony, communal disharmony. Now moving to the other thing, illi nodi Gagayan trainees bagge information kodidare. You don't need to read all the, you know, yen agide issue dalli anta. Ivaru yen heltidare issue ni that nam trainees yar Russia dalli idare for the Gagayan mission, they are safe anta helidare. But illi namage en gotirbeku, mission Gagayan bagge namage gotirbeku. Ee mission yadru bagge idiyappa, yen helutte ee mission bagge. So let us see. Mission Gagayan. Gagayan is a program. It is an indigenous mission. What do you mean by an indigenous mission? Indigenous mission andre eno, and it is completely done and Indian done. Now is the other foreign country to help thonilla, id naave tayar sirudu. Indigenous mission,
that is taken to that would take the Indian astronauts to space. ಇದ್ರ ಟಾರ್ಗೆಟ್ ಯಾವಾಗಿರೋದು 2022 ಬೈ ದ ಇಯರ್ 2022 ನಾವು ನಮ್ಮ ಆಸ್ಟ್ರೋನಾಟ್ಸ್ನ ಸ್ಪೇಸ್ಗೆ ಕಳಿಸ್ತೀವಿ ಅಂತ ಇಟ್ ಕನ್ಸಿಸ್ಟ್ ಆಫ್ ವಾಟ್ ಇಟ್ ಕನ್ಸಿಸ್ಟ್ ಆಫ್ ಅ ಸರ್ವಿಸ್ ಮಾಡ್ಯೂಲ್ ಆ್ಯಂಡ್ ಅ ಕ್ರೂ ಮಾಡ್ಯೂಲ್ ಇದೆರಡೂ ಸೇರಿ ಸರ್ವಿಸ್ ಮಾಡ್ಯೂಲ್ ಮತ್ತು ಕ್ರೂ ಮಾಡ್ಯೂಲ್ ಕಲೆಕ್ಟಿವ್ಲಿ ಆಗಿ ಏನಂತ ನಾವು ಕರಿತೀವಿ ದೇ ಆರ್ ಕಾಲ್ಡ್ ಆ್ಯಸ್ ಆರ್ಬಿಟಲ್ ಮಾಡ್ಯೂಲ್ ದೇ ಆರ್ ಕಾಲ್ಡ್ ಆಸ್ ವಾಟ್ ಆರ್ಬಿಟಲ್ ಮಾಡ್ಯೂಲ್ ಓಕೆ ಸರ್ವಿಸ್ ಮಾಡ್ಯೂಲ್ ಆ್ಯಂಡ್ ಕ್ರೂ ಮಾಡ್ಯೂಲ್ ಟುಗೆದರ್ ದೇ ಆರ್ ಕಾಲ್ಡ್ ಆಸ್ ಆರ್ಬಿಟಲ್ ಮಾಡ್ಯೂಲ್ ಮತ್ತು ಯಾರು ರಾಕೆಟಲ್ಲಿ ಲಾಂಚ್ ಮಾಡ್ತಾ ಇದ್ವಿ ಇಟ್ ಈಸ್ ಜಿ ಎಸ್ ಎಲ್ ವಿ ಮ್ಯಾಕ್ 3 ಎಂ ಕೆ 3 ನೆನ್ಪಿಟ್ಕೊಳ್ಳಿ ಜಿ ಎಸ್ ಎಲ್ ವಿ ಎಂ ಕೆ 3 ಇದು ತ್ರೀ ಸ್ಟೇಜ್ ಹೆವಿ ಲಿಫ್ಟಿಂಗ್ ರಾಕೆಟು ಇದು ತ್ರೀ ಸ್ಟೇಜ್ ಹೆವಿ ಲಿಫ್ಟಿಂಗ್ ರಾಕೆಟ್ ಇಟ್ ವಿಲ್ ಬಿ ಯೂಸ್ ಟು ಲಾಂಚ್ ದಿ ಗಗನಯಾನ್ ಮಿಷನ್ ಇವೆಲ್ಲ ನೆನ್ಪಿಟ್ಕೋಬೇಕು ಪ್ರಿಲಿಮ್ಸ್ಗೆ ಇಟ್ ಈಸ್ ಇಂಪಾರ್ಟೆಂಟ್ ಜಿ ಎಸ್ ಎಲ್ ವಿ ಎಂ ಕೆ 3 ಇಟ್ ಈಸ್ ಅ ತ್ರೀ ಸ್ಟೇಜ್ ಹೆವಿ ಲಿಫ್ಟ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಇದು ಕ್ರಯೋಜೆನಿಕ್ ಇಂಜಿನ್ ಯೂಸ್ ಮಾಡುತ್ತೆ ಕ್ರಯೋಜೆನಿಕ್ ಎಂಜಿನ್ ಅಂದ್ರೇನು ಇಟ್ ಯೂಸಸ್ ಲಿಕ್ವಿಡ್ ಹೈಡ್ರೋಜನ್ ಆ್ಯಂಡ್ ಲಿಕ್ವಿಡ್ ಆಕ್ಸಿಜನ್ ಆ್ಯಸ್ ಅ ಫ್ಯೂಯಲ್ ಆ್ಯಂಡ್ ಇಟ್ ಕ್ಯಾನ್ ಲಿಫ್ಟ್ ಹೆವಿಯರ್ ಸ್ಯಾಟಲೈಟ್ಸ್ನ ಲಿಫ್ಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಇದು ನೀವು ಬೇಸಿಕ್ಸ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಓದಿದರೆ ನಿಮಗೆ ಗೊತ್ತಿರುತ್ತೆ ಮತ್ತು ಜಿ ಎಸ್ ಎಲ್ ವಿ ಎಂ ಕೆ 3 ಇಸ್ ಡಿಸೈನ್ ಟು ಕ್ಯಾರಿ ನಾನು ಹೇಳಿದಂಗೆ 4 ton ಕ್ಲಾಸ್ ಆಫ್ ಸ್ಯಾಟಲೈಟ್ಸ್ ಇಂಟು ಜಿಯೋಸಿನ್ಕ್ರೋನಸ್ ಟ್ರಾನ್ಸ್ಫರ್ ಆರ್ಬಿಟ್ ಆ್ಯಂಡ್ ಅಬೌಟ್ 10 tons ಇಂಟು ಲೋ ಅರ್ತ್ ಆರ್ಬಿಟ್ ಸೊ ಇಲ್ಲಿ ಫ್ರೆಂಡ್ಸ್ ಇನ್ನೊಂದು ನೋಡ್ಕೊಳ್ಳಿ ಈ ಜಿಯೋಸಿನ್ಕ್ರೋನಸ್ ಆರ್ಬಿಟ್ಗೂ ಲೋ ಅರ್ತ್ ಆರ್ಬಿಟ್ಗೂ ಡಿಫ್ರೆನ್ಸ್ ಏನು ಅಂತ ನಿಮ್ಮದು ಹೋಮ್ವರ್ಕ್ ಅದು ನೀವು ಮಾಡ್ಕೋಬೇಕು ಅದಾದಮೇಲೆ ದ ಕಾಸ್ಟ್ ಆಫ್ ದಿಸ್ ಮಿಷನ್ ಇಸ್ 10,000 crores ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ ಏನು ಮಾಡಬೇಕು ಇಸ್ರೋ ಈಸ್ ಪ್ಲ್ಯಾನಿಂಗ್ ಟು ಸೆಂಡ್ ಅ ಹಾಫ್ ಹ್ಯೂಮನೈಡ್ ರೋಬೋಟ್ ಆ ರೋಬೋಟ್ ಹೆಸರು ವಯೋಮ್ ಮಿತ್ರ ಅಂತ ವಯೋಮ್ ಮಿತ್ರ ಆ್ಯಸ್ ಎನ್ ಎಕ್ಸ್ಪೆರಿಮೆಂಟಲ್ ಮಿಷನ್ ಟು ಗಗಯನ್ ಈ ವಯೋಮ್ ಮಿತ್ರ ವಯೋಮ್ ಮಿತ್ರ ಅಂದರೆ ಫ್ರೆಂಡ್ ಇನ್ ಸ್ಕೈ ಈ ರೋಬೋಟು ಇಟ್ ಕ್ಯಾನ್ ಸ್ಪೀಕ್ 2 languages ಇಟ್ ಕ್ಯಾನ್ ಸ್ಪೀಕ್ ಹಿಂದಿ ಆ್ಯಂಡ್ ಇಂಗ್ಲೀಷ್ ಸೊ ಫ್ರೆಂಡ್ಸ್ ದೀಸ್ ಆರ್ ದ ಥಿಂಗ್ಸ್ ವಿಚ್ ಯು ಹ್ಯಾವ್ ಟು ರಿಮೆಂಬರ್ ರಿಗಾರ್ಡಿಂಗ್ ಮಿಷನ್ ಗಗಯನ್ ಮಿಷನ್ ಗಗಯನ್ ಇಸ್ ಎನ್ ಇಂಡಿಜಿನಿಯಸ್ ಮಿಷನ್ ಬೈ ದಿ ಇಸ್ರೋ ಟು ಟೇಕ್ ಇಂಡಿಯನ್ ಆಸ್ಟ್ರೋನಾಟ್ಸ್ ಇನ್ ಟು ಸ್ಪೇಸ್ ಬೈ ವಿಚ್ ಇಯರ್ 2022 ಆ್ಯಂಡ್ ಇಟ್ ಈಸ್ ಬೀಂಗ್ ಕ್ಯಾರಿಡ್ ಬೈ ವಿಚ್ ರಾಕೆಟ್ ಬೈ ದಿ ಇಸ್ರೋಸ್ ಜಿ ಎಸ್ ಎಲ್ ವಿ ಮ್ಯಾಕ್ 3 ಇಟ್ ಈಸ್ ಅ ತ್ರೀ ಸ್ಟೇಜ್ ಹೆವಿ ಲಿಫ್ಟಿಂಗ್ ಲಾಂಚ್ ವೆಹಿಕಲ್ ಆ್ಯಂಡ್ ಇಟ್ ಕ್ಯಾನ್ ಕ್ಯಾರಿ 4 ton ಕ್ಲಾಸ್ ಆಫ್ ಸ್ಯಾಟಲೈಟ್ಸ್ ಇಂಟು ಜಿಯೋಸಿನ್ಕ್ರೋನಸ್ ಆರ್ಬಿಟ್ 10 tons ಇಂಟು ಲೋಅರ್ ಅರ್ತ್ ಆರ್ಬಿಟ್ ದ ಕಾಸ್ಟ್ ಆಫ್ ದ ಮಿಷನ್ ಇಸ್ 10,000 crores ಆ್ಯಂಡ್ ದೇ ಆರ್ ಆಲ್ಸೋ ಲಾಂಚಿಂಗ್ ಫಾರ್ ಅನ್ ಹಾಫ್ ಹ್ಯೂಮನೈಡ್ ರಾಬರ್ಟ್ ಕಾಲ್ಡ್ ಎಸ್ ವಯಂ ಮಿತ್ರ ಸೊ ದೀಸ್ ಆರ್ ದಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಫ್ರೆಂಡ್ಸ್ ಯು ಹ್ಯಾವ್ ಟು ರಿಮೆಂಬರ್ ಫ್ರಮ್ ದಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನೌ ಕ್ವಿಕ್ಲಿ ಮೂವಿಂಗ್ ಆನ್ ಟು ದಿ ಅದರ್ ಇಶ್ಯೂಸ್ ಅಗೇನ್ ಇಲ್ಲಿ ಯಾವುದು ಇಂಪಾರ್ಟೆಂಟ್ ಇಶ್ಯೂಸ್ ಇಲ್ಲ ಇದೊಂದಿದೆ ಇದು ನೀವು ಸೈನ್ಸಲ್ಲಿ ಕ್ವಶನ್ ಕೇಳ್ಬೋದು ಸಿ ಅಕಾರ್ಡಿಂಗ್ ಟು ಅ ರಿಸರ್ಚ್ ವಿಚ್ ಹ್ಯಾಸ್ ಬೀನ್ ಡನ್ ದೇ ಫೀಲ್ ದಟ್ ಲಾಸ್ ಆಫ್ ಸ್ಮೆಲ್ ಏನಾಗುತ್ತೆ ಅಂದರೆ ಕೊರೋನಾ ಇನ್ಫೆಕ್ಟೆಡ್ ಪೇಷಂಟ್ಸಲ್ಲಿ ಒನ್ ಆಫ್ ದಿ ಸಿಮ್ಟಮ್ ಏನಿದೆ ಅಂದರೆ ದೇ ಲೂಸ್ ದಿ ಲಾಸ್ ಆಫ್ ಸ್ಮೆಲ್ ಅಂದರೆ ಅವರು ಸ್ಮೆಲ್ ಮಾಡೋದು ಎಬಿಲಿಟಿನ ಕಳ್ಕೊತಾರೆ ಅದನ್ನು ನಾವು ಕರೆಯೋದು ಆನ್ಸೋಮೇನಿಯಾ ಅಂತ ಆಯಿತಾ ಏನದನ್ನು ಕರೆಯೋದು ನಾವು ನೋಡೋದು ಇಟ್ ಇಸ್ ಕಾಲ್ಡ್ ಆಸ್ ಆನ್ಸೋಮಿಯಾ ಆನ್ಸೋಮಿಯಾ ಮೀನ್ಸ್ ವಾಟ್ ಲಾಸ್ ಆಫ್ ಸ್ಮೆಲ್ ಪ್ಲೀಸ್ ರಿಮೆಂಬರ್ ಸೈನ್ಸಲ್ಲಿ ಕೇಳ್ಬೋದು ನಿಮಗೆ ಆನ್ಸೋಮಿಯಾ ಅಂದ್ರೇನು ಲಾಸ್ ಆಫ್ ಸ್ಮೆಲ್ ಇದು ಏನಕ್ಕೆ ಆಗುತ್ತೆ ಅಂದರೆ ಇಟ್ ಈಸ್ ಪ್ರೆಸೆಂಟ್ ಆಫ್ ಅ ಕೀ ಎನ್ಝೈಮ್ ವಿಚ್ ಇಸ್ ಕಾಲ್ಡ್ ಆಸ್ ACE2 ಅಂತ ದಟ್ ಈಸ್ ಏಂಜಿಯೋಟೆನ್ಸಿನ್ ಕನ್ವರ್ಟಿಂಗ್ ಎನ್ಝೈಮ್ ವಿಚ್ ಈಸ್ ಪ್ರೆಸೆಂಟ್ ಇನ್ ದಿ ಓಲ್ಫ್ಯಾಕ್ಟ್ರಿ ಸೆಲ್ಸ್ ದಿ ಕೊರೋನಾ ವೈರಸ್ ಹ್ಯಾಸ್ ಸ್ಪೈಕ್ ಪ್ರೋಟೀನ್ಸ್ ದಟ್ ಬೈಂಡ್ ಟು ದಿ ACE2 ರಿಸೆಪ್ಟರ್ಸ್ ಆನ್ ದಿ ಹ್ಯೂಮನ್ ಸೆಲ್ಸ್ ಆ್ಯಂಡ್ ದಿ ಎನ್ಝೈಮ್ ಪ್ರೆಸೆನ್ಸ್ ಈಸ್ ಅ ಪ್ರಾಕ್ಸಿ ಟು ರಿವೀಲಿಂಗ್ ದಿ ಸಿಗ್ನೇಚರ್ ಆಫ್ ದಿ ವೈರಸ್ ಇನ್ ದಿ ಬಾಡಿ ಸೆಲ್ಸ್ ಸೊ ಡ್ರೈ ಕಾಫ್ ಡಿಫಿಕಲ್ಟಿ ಇನ್ ಬ್ರೀದಿಂಗ್ ಫೀವರ್ ಮತ್ತು ಲಾಸ್ ಆಫ್ ಸ್ಮೆಲ್ ಆರ್ ಒನ್ ಆಫ್ ದಿ ಸಿಮ್ಟಮ್ಸ್ ಆಫ್ ದಿ ಕೊರೋನಾ ವೈರಸ್ ಸೊ ಇದನ್ನು ನೀವು ನೆನ್ಪಿಟ್ಕೋಬೇಕು ಇದು ನ್ಯೂಸ್ ಪೇಪರಲ್ಲಿ ಇವತ್ತಿನ ನ್ಯೂಸ್ ಪೇಪರಲ್ಲಿ ಬಂದಿರೋದು ಆ್ಯಂಡ್ ಇಲ್ಲಿ ನೋಡಿ ನೀವು ಇದನ್ನು ನೆನ್ಪಿಟ್ಕೊಳ್ಬೋದು ಇಲ್ಲಿ ಹಾಸ್ಪಿಟಲ್ಸ್ ಹ್ಯಾವ್ ಬಿನ್ ವಾರ್ನ್ಡ್ ಆಫ್ ಸೈಬರ್ ಅಟ್ಯಾಕ್ಸ್ ಸೊ ಎಸ್ಪೆಷಲಿ ಫಾರ್ UPSC ಯಾರ್ಯಾರು ಪ್ರಿಪೇರ್ ಆಗ್ತಿದ್ರೋ ನೀವು ಸೈಬರ್ ಅಟ್ಯಾಕ್ಸ್ ಇಲ್ಲ ಸೈಬರ್ ಇನ್ಫ್ರಾಸ್ಟ್ರಕ್ಚರ್ ಇನ್ ಇಂಡಿಯಾ ಬಗ್ಗೆ ನೋಡ್ಕೊಳ್ಳಿ ಇಂಡಿಯಾದಲ್ಲಿ ಹೆಂಗಿದೆ ಸೈಬರ್ ಟೆಫ್ಟ್ನ ಟ್ಯಾಕಲ್ ಮಾಡೋಕ್ಕೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸೈಬರ್ ಪೊಲೀಸ್ ಬಗ್ಗೆ ಮತ್ತು ಸರ್ಟ್ ಅಂತ ಇದೆ ಏನು ಎಮರ್ಜೆನ್ಸಿ ರೆಸ್ಪಾಂಡ್ ಟೀಮ್ ಅಂದ್ಬಿಟ್ಟು ಸೊ ಪ್ಲೀಸ್ ಇದ್ರ ಬಗ್ಗೆ ನೀವು ನೋಡ್ಕೊಂಡು ಟ್ರೈ ಮಾಡಿ ಆ್ಯಂಡ್ ಅಪಾರ್ಟ್ ಫ್ರಮ್ ದಿಸ್ ದಿ ಅದರ್ ಇಶ್ಯೂ ಇಸ್ ದಟ್ ಇಲ್ಲಿ ಯು ಕ್ಯಾನ್ ಸಿ UN ಏನಂತ ಇದೆ ಜೆಂಡರ್ ವೈಲೆನ್ಸ್ ಈಸ್ ಅ ಶ್ಯಾಡೋ ಪ್ಯಾಂಡಮಿಕ್ ಅಂದರೆ ಪ್ಯಾಂಡಮಿಕ್ ಅಂದರೆ ಗೊತ್ತಲ್ಲ ಇಟ್ಸ್ ಅ ಲಾರ್ಜ್ ಸ್ಕೇಲ್ ಡಿಸೀಸ್ ವಿಚ್ ಇಸ್ ಸ್ಪ್ರೆಡಿಂಗ್ ಅದೇ ಥರ ಜೆಂಡರ್ ವೈಲೆನ್ಸ್ ಇಸ್ ಅ ಶ್ಯಾಡೋ ಪ್ಯಾಂಡಮಿಕ್ ಅಂದರೆ ನೆರಳಲಾಗ್ತದೆ ಅಂದರೆ ಇಟ್ ಇಸ್ ನಾಟ್ ಸೀನ್ ಬಟ್ ಯು ಕ್ಯಾನ್ ಸಿ ದಟ್ ಅಕ್ರಾಸ್ ದಿ ವರ್ಲ್ಡ್
many women are undergoing, you know, domestic violence against them. Okay, that is why UN Women, an organization in the member countries, to include prevention of violence against women in their action plan to fight the COVID-19. So, that is a shadow pandemic. So, especially if you have a coronavirus, you can write the different impacts, you can write the gender angle. Now, about the UN Women, UN Women was created in July 2010. The United Nations General Assembly, it created the UN Women, and it is the United Nations the entity for gender equality, the empowerment of women. That's United Nations are important declarations. One is the Beijing Declaration, it is related to gender equality, NENPIT Koli, and this is the CEDAW. CEDAW is the Convention on Elimination of All Forms of Discrimination Against Women. So these are the basic things which you have to remember. For the exam point of view, in today's newspaper, NENPIT KOLE, idu UN General Assembly create maadidhu 2010. Then moving on to the next issues. So I think these are the important issues in today's newspaper from the exam perspective. Adbitre niyadu nannige important anta ansila. But if you feel something is important, definitely you can add into our comment section that this was important in today's newspaper. Adur niveenadru odbekadre nimge important ittu anside exam point of view. Apart from that, these are the things which you have to note down. So friends, again we have completed our third day of the newspaper reading. I hope it is helping you guys in a way. So please comment or please suggest anything if we need to improve in our presentation skills. And thank you, and let us meet again tomorrow.